ಬಿಬಿಎಂಪಿ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಬಿಎಂಪಿ ತೋರಿಸಿರುವಂತಹ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರಿಂದ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮೋದಿ ಬರ್ತಾರೆ ಅಂತ ಹೇಳಿ ಹಂಸನ್ನ ತೆಗೆದು ಡಾಂಬರನ್ನ ಹಾಕಿದ್ರಂತೆ. ಆದರೆ ಮೋದಿ ಹೋಗಿ 4 ದಿನ ಆದರೂ ಕೂಡ ಹಂಸನ್ನ ಮತ್ತೆ ಹಾಕಿಲ್ಲ. ಈಗ ಹಂಸಗಳಿಲ್ಲದ ಕಾರಣ ಅಪಘಾತಗಳು ಹೆಚ್ಚಾಗ್ತಾ ಇದೆ. ಹಂಸ ಇಲ್ಲದೆ ಇರುವುದಕ್ಕೆ ವೀಲಿಂಗ್ ಮಾಡಿ ಪುಂಡರು ಪುಂಡಾಟವನ್ನ ಮೆರೆಯುತ್ತಿದ್ದಾರೆ. ಹೀಗಾಗಿ ಹಂಸನ್ನ ನಿರ್ಮಿಸುವಂತೆ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಮೋದಿ ಬರ್ತಾರೆ ಅಂತ ಹೇಳಿ ಹಲವು ರಸ್ತೆಗಳಲ್ಲಿ ಮೋದಿಯವರ ಪ್ರಧಾನಿಗಳ ಸುಗಮ ಸಂಚಾರಕ್ಕೆ ಮೈಸೂರು ರಸ್ತೆ, ಬೆಂಗಳೂರು ಯೂನಿವರ್ಸಿಟಿ, ನಾಗರಬಾವಿ, ಕೊಮ್ಮಗಟ್ಟ ರಸ್ತೆಗಳಲ್ಲಿ ಹಂಸಗಳನ್ನು ತೆರವು ಮಾಡಲಾಗಿತ್ತು. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ಬಂದು ಹೋಗಿ 4 ದಿನ ಆದರೂ ಮತ್ತೆ ಹಂಸಗಳನ್ನು ಹಾಕುವಂತಹ ಕೆಲಸ ಆಗಿಲ್ಲ. ಅದರ ಪರಿಣಾಮ ಸಾಕಷ್ಟು ಸಂಖ್ಯೆಯಲ್ಲಿ ಅಪಘಾತಗಳಾಗ್ತಾ ಇದೆ ಈ ರಸ್ತೆಯಲ್ಲಿ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಕೆಲ ಯುವಕರು ವೀಲಿಂಗ್ ಅನ್ನು ಕೂಡ ಮಾಡ್ತಿದ್ದಾರಂತೆ. ರಸ್ತೆಗಳಲ್ಲಿ ಹಂಸ ಇಲ್ಲದೆ ಇರೋದ್ರಿಂದ ವೀಲಿಂಗ್ ಮಾಡುವಂತಹ ಪುಂಡರ ಕೆಲಸಕ್ಕೆ ಈಗ ಮತ್ತಷ್ಟು ಪುಷ್ಟಿ ಸಿಕ್ಕ ಹಾಗಾಗಿದೆ. ಈ ರಸ್ತೆಗಳು ವೀಲಿಂಗ್ ಮಾಡುವವರ ಫೇವರೇಟ್ ಸ್ಪಾಟ್ ಕೂಡ ಆಗ್ಬಿಟ್ಟಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಹಂಸ ತೆರವು ಮಾಡಿರುವಂತಹ ಜಾಗದಿಂದಾನೇ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಗ್ರೌಂಡ್ ರಿಪೋರ್ಟ್ ಅನ್ನು ನೀಡಿದ್ದಾರೆ. ಬನ್ನಿ ನೋಡೋಣ. ಪ್ರಧಾನಿ ನರೇಂದ್ರ ಮೋದಿ ಅವರು 20ನೇ ತಾರೀಕು ಬೆಂಗಳೂರಿಗೆ ಬಂದು ಹೋಗಿದ್ದು ಆಯಿತು. 23 ಕೋಟಿ ಖರ್ಚು ಮಾಡಿ ಅವರು ಬರುವಂಥ ರಸ್ತೆಗಳ ಅಭಿವೃದ್ಧಿಯನ್ನು ಬಿಬಿಎಂಪಿ ಮಾಡ್ತು. ಒಂದು ಕಡೆ ಕಳಪೆ ಕಾಮಗಾರಿಯಿಂದ ಸುದ್ದಿ ಆಯಿತು ಅಂತಂದರೆ, ಮತ್ತೊಂದು ಕಡೆ ಬಂದು ಹೋದ ಮೇಲೆ ಈ ರಸ್ತೆಗಳಲ್ಲಿ ಹೊಸ ಸಮಸ್ಯೆ ಶುರುವಾಗಿದೆ. ಅದು ಮೋದಿ ಬಂದಿದ್ದಕ್ಕಲ್ಲ, ಅದು ಬಿಬಿಎಂಪಿ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ. ಯಾಕೆಂದರೆ ಮೋದಿ ಓಡಾಡುವಂಥ ರಸ್ತೆ ಏನಿತ್ತು, ಅದು ಕೊಮ್ಮಗಟ್ಟ ಆಗಿರ್ಬೋದು, ಯೂನಿವರ್ಸಿಟಿ ಆಗಿರ್ಬೋದು, ಮೈಸೂರು ರಸ್ತೆ ಆಗಿರ್ಬೋದು, ಎಲ್ಲೆಲ್ಲಿ ಸಂಚಾರವನ್ನು ಮಾಡ್ತಾರೋ ಎಲ್ಲ ಕಡೆ ರಸ್ತೆಗಳಲ್ಲಿ ಡಾಂಬರೀಕರಣ ಮಾಡ್ತಾರೆ. ಅದೇ ವೇಳೆ ಮೋದಿಯವರ ಸುಗಮ ಸಂಚಾರಕ್ಕೆ ಅಡಚಣೆ ಆಗಬಾರ್ದು ಅಂತೇಳಿ ರಸ್ತೆಗಳಲ್ಲಿ ಇದ್ದಂಥ ಎಲ್ಲ ಹಂಸಗಳನ್ನು ತೆರವು ಮಾಡಲಾಗತ್ತೆ. ಎಲ್ಲೆಲ್ಲಿ ಅಪಘಾತಗಳು ಆಗ್ತಾವೋ ಅಂಥ ಡೇಂಜರ್ ಝೋನ್ನ ಕಡೆಯಲ್ಲಿ ಹಂಸಗಳನ್ನು ಹಾಕಿರ್ತಾರೆ. ಆದರೆ ಮೋದಿಯ ಸುಗಮ ಸಂಚಾರಕ್ಕೆ ಅಂತೇಳಿ ಹಂಸಗಳನ್ನು ತೆರವು ಮಾಡ್ತಾರೆ. ಓಕೆ, ತೆರವು ಮಾಡಲಿ, ಆದರೆ ಹೇಗೆ ತೆರವು ಮಾಡಿದ್ರು ಅದೇ ರೀತಿಯಾಗಿ ಹಂಸಗಳನ್ನು ಇಮಿಡಿಯೇಟಾಗಿ ಹಾಕಬೇಕಾಗಿತ್ತು. ಆದರೆ ಆ ಹಂಸಗಳನ್ನು ಹಾಕುವಂಥ ನಿಟ್ಟಿನಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಯಾವುದೇ ರೀತಿಯಾದಂಥ ಜವಾಬ್ದಾರಿಯನ್ನು ವಹಿಸಿಕೊಂಡಿಲ್ಲ. ಹೀಗಾಗಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವೀಗ ನೋಡ್ತಾ ಇರೋ ದೃಶ್ಯ ಇದು ಕೊಮ್ಮಗಟ್ಟ, ಏನು ಇಲ್ಲಿಂದ ಅನತಿ ದೂರದಲ್ಲಿ ಕೇವಲ 200 ಮೀಟರ್ ದೂರದಲ್ಲಿ ಮೋದಿಯವರ ಒಂದು ಫಂಕ್ಷನ್ ಆಗುತ್ತೆ, ಒಂದು ಸ್ಟೇಜ್ ಫಂಕ್ಷನ್. ಸೊ ಆ ಒಂದು ಹಿನ್ನೆಲೆಯಲ್ಲಿ ಸುತ್ತಮುತ್ತ ಇರುವಂಥ ಎಲ್ಲ ರಸ್ತೆಗಳ ಡಾಂಬರೀಕರಣ ಏನೋ ಆಗಿದೆ. ಆದರೆ ಇಲ್ಲಿ ಸುಮಾರು 4 ರಸ್ತೆಗಳು ಕೂಡುವಂಥ ಜಂಕ್ಷನ್ ಇದು. ಈ ಒಂದು ರಸ್ತೆಯಲ್ಲೇ ಸುಮಾರು ಕನಿಷ್ಠ 5 ರಿಂದ 6 ಹಂಸಗಳಿತ್ತು. ಆದರೆ ಎಲ್ಲ ಹಂಸಗಳನ್ನು ತೆಗೆದಿದ್ದಾರೆ ಒಂದು. ಅದರ ಜೊತೆಗೆ ರಸ್ತೆ ತುಂಬ ನೀಟಾಗಿ ಆಗಿರುವಂಥ ಹಿನ್ನೆಲೆಯಲ್ಲಿ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವೀಲಿಂಗ್ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಳವಾಗಿದೆ. ಮುಂಚೆ ಯಾವುದರೂ ಕೂಡ ವೀಲಿಂಗ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ರಸ್ತೆ ಸರಿ ಇಲ್ಲ, ಹಂಸಗಳಿತ್ತು ಅಂತೇಳಿ ಯಾರು ವೀಲಿಂಗ್ ಮಾಡ್ತಾ ಇರಲಿಲ್ಲ. ಆದರೆ ಈಗ ಸುತ್ತಮುತ್ತ ಇರುವಂಥ ಕೆಲವು ಯುವಕರು ಈ ಒಂದು ರಸ್ತೆಗಳಲ್ಲಿ ವೀಲಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಕೂಡಲೇ ಹಂಸಗಳನ್ನು ಹಾಕಬೇಕು, ಜೊತೆಗೆ ವೀಲಿಂಗ್ ಜೊತೆಗೆ ಇಂತಹ ಸರ್ಕಲ್ಗಳಲ್ಲಿ ಹಂಸಗಳು ಇಲ್ಲದೆ ಇರುವಂಥ ಕಾರಣದಿಂದಾಗಿ 4 ಕಡೆಯಿಂದ ಬರುವಂಥ ವಾಹನಗಳು ಯಾರೂ ಕೂಡ ಸ್ಲೋ ಮಾಡೋದಿಲ್ಲ. ಆಗ ಅಪಘಾತಗಳು ಆಗ್ತಾ ಇದೆ. ಕೇವಲ ಇದೊಂದೇ ರಸ್ತೆ ಅಲ್ಲ, ಎಲ್ಲೆಲ್ಲಿ ಅದು ಯೂನಿವರ್ಸಿಟಿ ಒಳಗಡೆ ಆಗಿರ್ಬೋದು ಅಥವಾ ಮೈಸೂರು ರಸ್ತೆಯಲ್ಲಿ ಎಲ್ಲ ಕಡೆ ಹಂಸಗಳನ್ನೇ ತೆರವು ಮಾಡಿದ್ದಾರೆ. ಕೂಡಲೇ ಆ ಒಂದು ಜಾಗಗಳಲ್ಲಿ ಎಲ್ಲೆಲ್ಲಿ ಮುಂಚೆ ಹಂಸಗಳಿತ್ತು ಆ ಜಾಗದಲ್ಲಿ ಹಂಸಗಳನ್ನು ಹಾಕಬೇಕು, ಇಲ್ಲಾಂದರೆ ಮುಂದೆ ಆಗುವಂಥ ಅನಾಹುತಗಳಿಗೆ ಬಿಬಿಎಂಪಿಯ ನೇರ ಕಾರಣ ಆಗುತ್ತೆ ಅಂತೇಳಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಕೂಡಲೇ ಬಿಬಿಎಂಪಿ ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಮುಂಚೆ ಹಂಸಗಳು ಇತ್ತಲ್ಲ ಆ ಒಂದು ಜಾಗಗಳಲ್ಲಿ ಹಂಸಗಳನ್ನು ಹಾಕಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ. ಇದಕ್ಕೆ ಬಿಬಿಎಂಪಿ ಯಾವ ರೀತಿಯಾಗಿ ಎಚ್ಚೆತ್ಕೊಳ್ಳುತ್ತೆ, ಕ್ರಮ ಕೈಗೊಳ್ಳುತ್ತೆ? ಈಗ ಆಲ್ರೆಡಿ ಕಳಪೆ ಕಾಮಗಾರಿಯಿಂದಾಗಿ ಬಿಬಿಎಂಪಿಗೆ ಕೆಟ್ಟ ಹೆಸರು ಬಂದಿದೆ. ಇನ್ನೇನಾದ್ರು ಹಂಸಗಳು ಇಲ್ಲದಂಥ ಕಾರಣದಿಂದ ಅಪಘಾತ ಆಗಿ ಯಾರಾದ್ರೂ ಕೂಡ ಸತ್ತರೆ ಮತ್ತೊಂದು ಕೆಟ್ಟ ಹೆಸರನ್ನು ಬಿಬಿಎಂಪಿ ಹೊತ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮುಂಚೆ ಎಚ್ಚೆತ್ಕೊಂಡು ಎಲ್ಲೆಲ್ಲಿ ಹಂಸಗಳಿತ್ತೋ ಆ ಒಂದು ರಸ್ತೆಗಳಲ್ಲಿ ಹಂಸಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಸಾರ್ವಜನಿಕರ ಒತ್ತಾಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಲೋಹಿ ಜೊತೆಗೆ ಶಿವಪ್ರಸಾದ್, ನ್ಯೂಸ್ ಫಸ್ಟ್, ಬೆಂಗಳೂರು. ಪ್ರಧಾನಿ ಬರ್ತಾರೆ ಅಂತ ಹೇಳಿ ಹಂಸನ್ನ ತೆಗೆದಂತಹ ಪಾಲಿಕೆ ಮತ್ತೆ ಹಂಸನ್ನ ಹಾಕುವಂತಹ ಕೆಲಸವನ್ನ ಮಾಡಿಲ್ಲ. ಈ ಬಗ್ಗೆ ಸಾರ್ವಜನಿಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ. ಬಂಡೆ ಮಠ ಒಂದಂಸಿತ್ತು, ರಾಬಿನ್ ಥಿಯೇಟರ್ ಒಂದಿತ್ತು, ಆಮೇಲೆ ಇಲ್ಲಿ ಶಂಕರಾಚಾರ್ಯ ವಿದ್ಯಾಪೀಠದ ಒಂದಂಸಿತ್ತು. ಇಲ್ಲಿ ನಮ್ಮ ಇದು ಟಿಂಬರ್ ಹತ್ರ ಒಂದು ಹಂಸಿತ್ತು, 1-5 ಹಂಸಿತ್ತು, ತೆಗೆದುಬಿಟ್ರು. ಅವ್ರು ಬರ್ತಾರೆ ಅಂತ ಹಂಸ ತೆಗೆದುಬಿಟ್ರು. ಅವರು ಯಾವಾಗ ಒಂದ್ಸರಿ ಬಂದು ಹೋದರೆ ಪ್ರಧಾನಿ ಓಕೆ ಒಪ್ಕೊಂತೀನಿ. ಈಗ ಹಂಸಗಳು ತೆಗೆದವ್ರೆ ಹಾಕಿಲ್ಲ. ಈ ಬಿ ಡಿ ಕಾಲೋನಿ ಹುಡುಗರು, ಮಾರ್ತಿನ ಹುಡುಗರು ಭಾರಿ ವೀಲಿಂಗ್ ಮಾಡ್ತಾವ್ರೆ. ಯಂಗ್ಸರು ಮಕ್ಕಳು ಬಂದರೆ ಎಷ್ಟು ತೊಂದರೆ ಆಗ್ತದೆ ಅಡ್ಡ, ಅವ್ರು ಭಯ ಬೀಳಲ್ವಾ? ಅದನ್ನು ಅರ್ಥ ಮಾಡ್ಕೊಂಬಾನೆ. ನಿಮ್ಮ ಕೆಲಸ ಆದಮೇಲೆ ಮುಗೀತು, ಬಂದು ಹೋದರು ಮೋದಿರು, ನೀವು ಅದನ್ನು ತಿರ್ಗಾ ಹಂಸ ರೆಡಿ ಮಾಡ್ಬೇಕು ತಾನೆ?
ಯಾರನ್ನ ಹೆಚ್ಚಿಗೆ ಬಂದು ಅವರೇನೋ ಭಯ ಬಿದ್ರು ಹಾರ್ಟ್ ಪೇಷಂಟ್ ಆಗಿ ಯಾರು ಜವಾಬ್ದಾರರು ಎಸ್ ಟಿ ಸೋಮಶೇಖರ್ ಗೊತ್ತಾಗಲ್ಲ ಇದು ಈ ನಮ್ಮ ನೈಸ್ ರೋಡ್ ಬ್ರಿಡ್ಜ್ ಕಮ್ಗೋಟ ಅಲ್ಲಿ ಜಲ್ಲಿಕಲ್ಲು ಎಷ್ಟೇ ಬಿದ್ದೆ ಗೊತ್ತಾರ ನೆನ್ನೆ ಮೊನ್ನೆ ಇಬ್ಬರು ಬಿದ್ದವ್ರೆ ಲೇಡೀಸು ಮಕ್ಕಳು ಎಲ್ಲ ನಾವು ಎತ್ತು ಕಳಿಸಿದೀವಿ ಅವ್ರನ್ನ ಯಾರು ಜವಾಬ್ದಾರರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಬಿಟ್ರೆ ಈ ಕ್ಷೇತ್ರ ನಿಮ್ದಲ್ವಾ ನಿಮ್ದೆ ತಾನೆ ಕ್ಷೇತ್ರ ಇದು ಎಲ್ಲ ಮಾಡ್ರಿ ಅದೇನು ಅವರು ಮಾತ್ರ ಮಾಡೋದು ನಾವು ಓಟ್ ಹಾಕಿ ನಿಮ್ಮನ್ನ ಗೆಲ್ಸಿದ್ದೀವಿ ಅದು ತಕ್ಕ ನೀವು ಕೆಲಸನೂ ಮಾಡಿದ್ದೀರಾ ಒಳ್ಳೊಳ್ಳೆ ಕೆಲಸಗಳು ಇಲ್ಲ ಅಂತ ಹೇಳ್ದ ಈ ಕೆಲಸ ಒಂಚೂರು ಇದು ಮಾಡ್ರಿ ಹಂಸ್ಕೊಳಕ್ರಿ ಫಸ್ಟು ವೀಲಿಂಗ್ಗಳು ಜಾಸ್ತಿ ಆಗ್ತವೆ ಕ್ಲಬ್ ಸರ್ಕಲಲ್ಲಿ ಮೇನು ಬಂಡೆಮಠ ಅಲ್ಲಿ ಬಂಡೆಮಠ ಸ್ಕೂಲ್ ಐತೆ ಅಲ್ಲೂ ಹಂಸಾಕ್ಬೇಕು ಶಂಕರಾಚಾರ್ಯ ವಿದ್ಯಾಪೀಠ ಅನಾಥಾಶ್ರಮ ಅದು ಅಲ್ಲೂ ಹಂಸಾಕ್ಬೇಕು ರಾಬಿನ್ ಟೇಟ್ರದವು ಹಂಸಾಕ್ಬೇಕು ಈ ಸರ್ಕಲ್ ಹಾಕ್ಬೇಕು ಇದು ಟಿಂಬರ್ ಲೆವೆಟ್ ಕ್ಲಬ್ ಸರ್ಕಲ್ ಮಾಮೂಲಿ ಕ್ಲಬ್ ಸರ್ಕಲ್ ಅಂದರೆ ನಾಲ್ಕು ಬರ್ತದೆ ಇಲ್ಲಿ ನಾಲ್ಕು ತಾವು ಹಂಸ ಹಾಕ್ಬೇಕು ಈ ಸರ್ಕಲ್ ಭಾರಿ ಡೇಂಜರ್ ಎಲ್ಲ ವೀಲಿಂಗ್ ಮಾಡ್ತಾರೆ ಎಲ್ಲ ಗಾಂಜಾ ಹೊಡ್ಕೊಂಡು ವೀಲಿಂಗ್ಗಳು ಮಾಡ್ತಾರೆ ದಯವಿಟ್ಟು ಇದ್ರ ಬಗ್ಗೆ ಪೊಲೀಸರು ಕೇರ್ ತಗೋಬೇಕು ಈ ನಮ್ಮ ಕ್ಷೇತ್ರ ಶಾಸಕರು ಚೂರು ತಲೆಗೆ ಹಾಕೊಂಡು ಕೇರ್ ತಗೊಂಡು ಚೂರು ಇದು ಮಾಡಲಿ ಅಂತ ಕೇಳ್ಕೊಂತ ಇದ್ದೀವಿ. News First, ಪ್ರತಿ ಕ್ಷಣ.